ಹುಸ್ಸಪ್ಪ ಏನ್ ಸೆಕೆ ಅದ್ಯಾವ್ರನ್ನ ಹೊಲ್ಸ್ಕೊಳಕ್ಕೆ ಜಾತ್ರೆ ಮಾಡಾಯ್ತು, ಪೂಜೆ ಪುನಸ್ಕಾರ ಮಾಡಾಯ್ತು. ರೈತರ ಜೀವನ ಹಸನ್ ಮಾಡೋ ಮಳೆರಾಯ ಭೂಮಿಗೆ ಬರೋ ಸೂಚನೆನೇ ಕಾಣ್ತಿಲ್ಲ. ಅತ್ತಮ್ಮ ಮಜ್ಜಿಗೆ ತಗೊಳ್ಳಿ, ಬಿಸಿಲು ಭಾಳ ಐತೆ. ಕೊಡು. ಏನು ಕಾಲ ಬಂತಪ್ಪ. ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ. ಟೈಮಿಗೆ ಮಳೆ ಬೆಳೆ ಆಗ್ತಿತ್ತು. ಈಗ ಮರ ಕಡಿದ್ರು ಕಡ್ದಂಗ ಆಡಾಯ್ತು. ಮಳೆ ಹೋಗಿ ಮುಗಿಲ್ ಸೇರ್ತು. ಜನರ ಬಾಯಿಗೆ ಮುದ್ದೆ ಬೀಳೋದು ಕಷ್ಟ ಆಯಿತು. ಶಿವ ಈ ಕಣ್ಣಾಗ ಇನ್ನೂ ಏನನ್ನು ನೋಡಬೇಕೋ ಗೊತ್ತಾಗ್ತಿಲ್ಲ. ಊರಾಗೆ ಜೋಕುಮಾರನ ಪೂಜೆ ಮಾಡಿದರೆ ಮಳೆನಾದರೂ ಬರ್ತಿತ್ತು. ನಮಸ್ಕಾರ ಜನಕಮ್ಮ, ಚೆನ್ನಾಗಿದ್ದೀರಾ? ಇಲ್ಲೇ ಪಟೇಲ್ರ ಮನೆ ಬಂದಿದ್ದೆ, ನಿಮ್ಮನ್ನ ನೋಡಿದ್ನಲ್ಲ, ಮಾತಾಡ್ಸೋಣ ಅಂತ ಬಂದೆ. ನೀನು ಬಂದಿದ್ದು ಭಾಳ ಒಳ್ಳೇದಾಯ್ತು ಗೌಡ. ಊರಾಗೆ ಮಳೆ ಬಂದಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕೆ ನೀರಿಲ್ಲ, ಕೆರೆ ಬಾವಿ ಬತ್ತೋಗ್ಯಾವೆ. ಮಳೆ ಹೋಗಿ ಇಳೆ ಬಾಯಿ ತರದ್ ಕುಂತೈತೆ. ಅದಕ್ಕೆ ಊರಿನ ಜನ ಜೋಕುಮಾರನ ಪೂಜೆ ಮಾಡಬೇಕು. ಏನಂತೀಯ? ಸರಿಯಾಗಿ ಹೇಳಿದ್ರಿ ಜನಕಮ್ಮ. ಅದಕ್ಕೆ ಹೇಳೋದು, ಮನ್ಯಾಗೊಬ್ರು ನಿಮ್ಮಂತ ಹಿರಿ ಜೀವ ಇರಬೇಕು ಅಂತ. ಇವೆಲ್ಲ ಈಗಿನ ತಲೆಮಾರಿನಕ್ಕೆ ಏನು ತಿಳಿಯುತ್ತೆ ಹೇಳಿ? ನೀವೇ ಹೊಸಿ ತಯಾರಿ ಮಾಡಿಸ್ಬಿಡಿ. ಆಗ್ಬೋದು. ಏ ಗಂಗವ್ವ, ರತ್ನವ್ವ, ಜೋಕುಮಾರನ ಅಣಿ ಮಾಡ್ರವ್ವ. ಜೋಕುಮಾರ ಬಾಯಿಗೆ ಬೆಣ್ಣಿ ವರಸಾರ ಜೋಕುಮಾರ ಕಯಂಗ ನಿನ್ನ ತುಟಿಯ ನನ್ನ ಕೊಮರ ಕುಡಿದ ನಿನ್ನ ಕುಡಿ ಹುಬ್ಬ ಜೋಕುಮಾರ ಕುಡಿದ ನಿನ್ನ ಕುಡಿ ಹುಬ್ಬ ಜೋಕುಮಾರ ಗೊಡ್ಡಂಡಿ ಮಾಡ್ತಾ ಐನಾಗೆ ನನ್ನ ಕೊಮರ ಬಾಯಿಗೆ ಬೆಣ್ಣಿ ವರಸ್ಯಾರ ಜೋಕುಮಾರ ಬಾಯಿಗೆ ಬೆಣ್ಣಿ ವರಸ್ಯಾರ ಜೋಕುಮಾರ ಚಂದ್ರ ಭಯಂಗ